हलो फ्रेंड्स, वेलकम टू माय चैनल। एल्लरू हेगिदीरा, चेन्नागिदीरा अंत अंदुकोंतीनि। इवत्तु नानु ओंदु मद्वेगे होग्ता इदीनि, नन्न कजिन् मद्वे इदे, सो रिसेप्शन गे रेडी आग्ता इदीनि। सो इल्लिंद ब्लॉग स्टार्ट माड्तिदीनि, नोडोण मुंदे याव तर होगुत्ते ब्लॉग अंत। सो ईग रेडी आग्ता इदीनि, अप्पनू कूड तुमकूरिंद बर्ता इद्दारे, अवरु नम्म जोतेने बर्तारे। सो नानु राघव अप्प मूरु जन होग्तिदीवि। आक्चुली नन्न सिस्टर् मत्ते नम्म अम्मनू बर्बेकित्तु। सो ನಮ್ಮಮ್ಮಂಗೆ ಟ್ರಾವೆಲ್ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಟ್ರಾವೆಲ್ ಮಾಡಬೇಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು। ಸೊ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ನನ್ನ ತಂಗಿ ಸೊ ಅಲ್ಲೇ ಇದ್ದಾಳೆ। ಸೊ ಹಾಗಾಗಿ ನಾವು ಮೂರು ಜನ ಹೊರಟಿದ್ದೀವಿ, ಮದುವೆ ನಡೀತಾ ಇರೋದು ರೆಸಾರ್ಟಲ್ಲಿ। ಸೊ ನೋಡೋಣ ಹೇಗಿರುತ್ತೆ। ತುಂಬ ಒಂದು 2 ಇಯರ್ಸ್ ಆದಮೇಲೆ ಒಂದು ಮ್ಯಾರೇಜ್ಗೆ ಹೋಗ್ತಾ ಇರೋದು ಅಂತಲೇ ಹೇಳ್ಬೋದು। ಈ ಲಾಕ್ಡೌನಿಂದ ಎಲ್ಲೂ ಮ್ಯಾರೇಜ್ಗೆ ಹೋಗ್ತಾನೇ ಇರಲಿಲ್ಲ, ಮ್ಯಾರೇಜ್ ಆಗಲಿ ಇವೆಂಟ್ಸ್ ಆಗಲಿ ಎಲ್ಲೂ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ। ಸೊ ಹಾಗಾಗಿ ನೋಡೋಣ, ಫಸ್ಟ್ ಮ್ಯಾರೇಜ್ ಇವಾಗ ಹೋಗ್ತಾ ಇರೋದು, ಹೀಗೆ ರೆಡಿ ಆಗಬೇಕು ಬನ್ನಿ ಫ್ರೆಂಡ್ಸ್। ನಾನು ಇವಾಗ ಟೋನರಿಂದ ಸ್ಟಾರ್ಟ್ ಮಾಡ್ತೀನಿ, ಗುಡ್ ವೈಬ್ಸ್ ಟೋನರ್ ಯೂಸ್ ಮಾಡ್ತಾ ಇದ್ದೀನಿ। ಈಗ ಮಾಯಿಶ್ಚರೈಸರ್ ಯೂಸ್ ಮಾಡ್ತೀನಿ। ಮಾಯಿಶ್ಚರೈಸರ್ಗೆ ನಾನು ಅಲೋವೆರಾ ಜೆಲ್ನ ಯೂಸ್ ಮಾಡ್ಕೊಂತೀನಿ। ಈಗ ನಾನು ಪ್ರೈಮರ್ ಯೂಸ್ ಮಾಡ್ತೀನಿ ಎಸ್ ಕ್ಯೂ ಅವ್ರದ್ದು। ಪ್ರೈಮರ್ ಯೂಸ್ ಮಾಡೋದ್ರಿಂದ ನಮಗೆ ಮೇಕಪ್ಗಿಂತ ಮುಂಚೆ ಒಂದು ಲೇಯರ್ ಕ್ರಿಯೇಟ್ ಆಗುತ್ತೆ। ಸೊ ಅದರಿಂದ ನಮಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಮೇಕಪ್ಪಿಂದ ಯಾವುದೂ ರಿಯಾಕ್ಷನ್ಸ್ ಕೂಡ ಆಗೋದಿಲ್ಲ, ಒಂದು ಪ್ರೊಟೆಕ್ಟಿವ್ ಲೇಯರ್ ಥರ ವರ್ಕ್ ಆಗುತ್ತೆ। ಸೊ ಎಲ್ಲ ಕಡೆ ಚೆನ್ನಾಗಿ ನೀಟಾಗಿ ಸುಮ್ಮನೆ ಉಜ್ಜಬಾರ್ದು, ಸುಮ್ಮನೆ ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕು। ನೆಕ್ಸ್ಟ್ ಇವಾಗ ನಾನು ಫೌಂಡೇಶನ್ ಯೂಸ್ ಮಾಡ್ತಾ ಇದ್ದೀನಿ, ನಾನು ಮೇಬಲಿನ್ ಯೂಸ್ ಮಾಡ್ತಾ ಇದ್ದೀನಿ। ಸೊ ಡೈರೆಕ್ಟ್ ಆಗಿ ನಾನು ಸ್ಪಾಂಜ್, ಬ್ಯೂಟಿ ಬ್ಲೆಂಡರ್ ಅದ್ರ ಮೇಲೆ ಯೂಸ್ ಮಾಡ್ತಾ ಇದ್ದೀನಿ। ಅದ್ರ ಮೇಲೆ ಹಾಕೊಂಡು ನೀಟಾಗಿ ಎಲ್ಲರೂ ಬೇಕು ಅಲ್ಲಿ ಡ್ಯಾಬ್ ಮಾಡ್ಕೊತೀನಿ। ಈಗ ನಾನು ಕನ್ಸಿಲರ್ ಯೂಸ್ ಮಾಡ್ತಾ ಇದ್ದೀನಿ, ಏನಾದರೂ ನಿಮಗೆ ಡಾರ್ಕ್ ಸ್ಪಾಟ್ಸ್ ಇದ್ರೆ, ಪಿಂಪಲ್ಸ್ ಇದ್ರೆ ಹೈಡ್ ಮಾಡೋದಕ್ಕೆ ಯೂಸ್ ಆಗುತ್ತೆ। ನಾನು ಯೂಸ್ ಮಾಡ್ತಾ ಇರೋದು ಮೆಬಿಲಿನ್ದು, ಈಗ ಕಾಂಪ್ಯಾಕ್ಟ್ ಪೌಡರ್ನ ಅಪ್ಲೈ ಮಾಡ್ತೀನಿ। ಲಿಪ್ ಸ್ವಲ್ಪ ಮಾಯಿಶ್ಚರೈಸರ್ ಆಗಿರ್ಬೇಕು, ಸ್ವಲ್ಪ ವ್ಯಾಸ್ಲಿನ್ ಅಥವಾ ಲಿಪ್ ಕೇರ್ ಏನಾದರೂ ಯೂಸ್ ಮಾಡಬೇಕಾಗತ್ತೆ। ಐ ಶೇಡ್ಸ್ನ ಯೂಸ್ ಮಾಡ್ತೀನಿ ಈಗ, ಸೊ ಕೈಯೆಲ್ಲ ಯೂಸ್ ಮಾಡ್ತೀನಿ ಈಗ। ನಾನು ಪಿಂಕ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ। ಈಗ ಜೆಲ್ ಐಲೈನರ್ ಹಚ್ತಾ ಇದ್ದೀನಿ, ಐಲೈನರ್ ತುಂಬ ಚೆನ್ನಾಗಿ ಕಾಣುತ್ತೆ ಕಣ್ಣಿಗೆ ಹಚ್ಚೋದ್ರಿಂದ ಕೊಟ್ಟಿದ್ದೀನಿ ಅಷ್ಟೇ। ಈ ಕಡೆ ಈಗ ಕಾಜಲ್ ಅಪ್ಲೈ ಮಾಡ್ಕೊತೀನಿ।
ಕಾಜಲ್ ಹಚ್ಚೋದ್ರಿಂದ ಕಣ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಫ್ರೆಂಡ್ಸ್. ಈಗ ಮಸ್ಕರ ಯೂಸ್ ಮಾಡ್ಕೊಳ್ತಿದ್ದೀನಿ, ಐ ಪರ್ ಕೋಲ್ ಮಸ್ಕರ. ಈಗ ಐಬ್ರೋ ಡಿಫೈನ್ ಮಾಡೋಣ. ನಾನು ಎಬ್ರೋ ಯೂಸ್ ಮಾಡ್ತಿದ್ದೀನಿ, ತುಂಬಾ ಚೆನ್ನಾಗಿದೆ ಬಟ್ಟೆದು. ಲಶ್ ಹಾಕೊಳ್ತೀನಿ ಅಷ್ಟೇ, ಲೈಟಾಗಿ ಲಶ್ ಮಾಡ್ಬೇಕಾದ್ರೆ ಯಾವಾಗಲೂ ಸ್ಮೈಲ್ ಮಾಡ್ತಾ ಇರಬೇಕು. ಈಗ ಹೈಲೈಟರ್, ರಿಸೆಪ್ಷನ್ ಅಂದಮೇಲೆ ಹೈಲೈಟರ್ ಇದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಮೇಕಪ್ ಎಲ್ಲ ಆಲ್ಮೋಸ್ಟ್ ಮುಗಿತು, ಲಿಪ್ಸ್ಟಿಕ್ ಒಂದು ಹಾಕ್ಕೊಂಡ್ರೆ. ಇವಾಗ ನಾನು ರೆಡ್ ಯೂಸ್ ಮಾಡ್ತಾ ಇದ್ದೀನಿ ಮೆಬೆಲಿಂದು. ಫ್ರೆಂಡ್ಸ್ ಮೇಕಪ್ ಲುಕ್ ಎಲ್ಲ ಮುಗೀತು, ಈಗ ಫೈನಲ್ ಲುಕ್ ಹೇಗೆ ಬರುತ್ತೆ ನೋಡೋಣ. ಇವಾಗ ಅಪ್ಪನ ಕರ್ಕೊಂಬರೋದಕ್ಕೆ ಮೆಟ್ರೋಗೆ ಬಂದಿದ್ದೀವಿ, ಈಗ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ ಜೆ ಪಿ ನಗರ್ ಮೆಟ್ರೋ ಸ್ಟೇಷನ್ ಹತ್ರ. ಫುಲ್ಲು ಜರ್ನಿ ಒನ್ ಅವರ್ ಆಗತ್ತಂತೆ, ಸೊ ನೋಡಬೇಕು ಎಷ್ಟೊತ್ತಿಗೆ ಹೋಗ್ತೀವಿ ಅಂತ. ರೆಸಾರ್ಟ್ನಲ್ಲಿ ನಡೀತಾ ಇರೋದು ಆ್ಯಕ್ಚುಲಿ, ನೋಡೋಣ ಹೇಗಿರುತ್ತೆ ಅಂತ ಎಷ್ಟೊತ್ತಿಗೆ ತಲುಪ್ತೀವಿ ಅಂತ ಅಂದ್ಬಿಟ್ಟು. ಈಗ 6:00 ಆಗಿದೆ ನಮ್ಮದು ಟೈಮ್, ನೋಡೋಣ ಎಷ್ಟೊತ್ತಾಗತ್ತೆ ಅಂತ ಅಂದ್ಬಿಟ್ಟು ಮಾಸ್ಕ್ ಹಾಕೋಬೇಕು.
ಹ್ಮ್.